ಜೀವನ ಅನ್ನೋದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ದರೆ ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲವಿರುತ್ತದೆ. ಜೀವನದಲ್ಲಿ ಯಾರಿಗೂ ನಿಮ್ಮನ್ನು ಮೆಚ್ಚಿಸುವುದಕ್ಕಿಂತ ಪ್ರಯತ್ನ ಮಾಡಬೇಡಿ. ಒಳ್ಳೆತನದಿಂದ ಬದುಕು ಪ್ರಯತ್ನ ಪಡಿ. ನಿಮ್ಮ ಒಳ್ಳೆತನ ಯಾರಿಗಾದರೂ ಇಷ್ಟವಾಗುತ್ತದೆ. ಜೀವನದಲ್ಲಿ ನೀನು ಗೆದ್ದು ನಿನ್ನನ್ನು ಯಾರು ಅಂತ ಎಲ್ಲರಿಗೂ ಗೊತ್ತಾಗುತ್ತದೆ. ಜೀವನದಲ್ಲಿ ನೀನು ಸೋತರೆ ನಿನ್ನವರು ಯಾರು ಅಂತ ನಿನಗೇ ಗೊತ್ತಾಗುತ್ತದೆ. ನಿನ್ನ ಗುರಿಯನ್ನು ಸಾಧಿಸಲು ಹೊರಟಾಗ ತುಂಬ ಜನ ಕೆಣಕುತ್ತಾರೆ. ಅವರ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ. ನೀನು ನಿನ್ನ ಗುರಿ ಸಾಧಿಸುವ ನಂತರ ನಿನ್ನ ಗುರಿಯವರನ್ನೇ ಕೆಣಕುತ್ತದೆ. ಸಾವನ್ನು ಪಡೆಯಲು ಸಾವಿರ ದಾರಿಗಳಿವೆ, ಆದರೆ ಬದುಕನ್ನು ಕಂಡುಕೊಳ್ಳಲು ಇರುವ ದಾರಿ ಒಂದೇ, ಅದುವೇ ಆತ್ಮವಿಶ್ವಾಸ. ನಮ್ಮ ಜೀವನಕ್ಕಿಂತ ಬೇರೆಯವರ ಜೀವನ ಚೆನ್ನಾಗಿದೆ ಎಂದು ಯೋಚಿಸುತ್ತೇವೆ, ಆದರೆ ನಾವು ಬೇರೆಯವರಿಗೆ ಬೇರೆಯವರಾಗಿರುತ್ತೇವೆ ಎಂಬುದನ್ನು ಮರೆಯುತ್ತೇವೆ. ಯಾವತ್ತು ನಿನಗೆ ಶತ್ರುಗಳ ಸಂಖ್ಯೆ ಹೆಚ್ಚಾಗುತ್ತಾ ಹೋಗುತ್ತದೆಯೋ ಅವತ್ತು ನಿನ್ನ ನಡೆಯುವ ಹಾದಿ, ನಿನ್ನ ಗುರಿ ನಿಖರವಾಗಿದೆ ಎಂದರ್ಥ. ಜೀವನದ ಮೇಲೆ ಭಯ ಇರೋನು ಏನನ್ನೂ ಸಾಧಿಸಲಾರ. ಜೀವನದ ಮೇಲೆ ಭಯ ಇರೋನು ಸಾಧನೆ ಮಾಡದೆ ಸಾಯಲಾರ. ಪದೇ ಪದೇ ಕಷ್ಟಗಳು ಬರುತ್ತಿವೆ ಅಂದರೆ ನಿನ್ನ ಹಣೆಬರ ಸರಿ ಇಲ್ಲ ಅಂತಲ್ಲ. ಮುಂದೆ ನಿನಗೋಸ್ಕರ ತುಂಬ ಒಳ್ಳೆಯ ದಿನಗಳೇ ಕಾಯುತ್ತಿವೆ ಎಂದರ್ಥ. ನಮ್ಮ ಜೀವನದಲ್ಲಿ ಆಟ ಆಡೋರೆಲ್ಲ ಒಂದು ದಿನ ನಮ್ಮ ಹತ್ರ ಆಟೋಗ್ರಾಫ್ ತಗೋಬೇಕು ಅಂತ ಬೆಳೆಯಬೇಕು. ಜನ ಹಿಂದೆ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿದ್ದಾರೆ ಎಂದರೆ ಅವರು ನಿಮಗಿಂತ ತುಂಬ ಹಿಂದೆಯೇ ಇದ್ದಾರೆ ಎಂದರ್ಥ. ನಿನ್ನ ಗೇಲಿ ಮಾಡುವವರ ನಡುವೆ ಗೆದ್ದು ಗರ್ವದಿಂದ ಬದುಕು. ಕೆಲಸ ಮಾಡಿ ಹೆಸರು ಮಾಡಬೇಕು, ಇಲ್ಲ ಎಂದರೆ ಹೆಸರು ಹೇಳಿದರೆ ಕೆಲಸ ಆಗಬೇಕು. ಆ ಥರ ಬೆಳೆಯಬೇಕು. ಪ್ರಯತ್ನಗಳೇ ಸೋಲಾದರೆ ಪರವಾಗಿಲ್ಲ, ಆದರೆ ಪ್ರಯತ್ನಿಸದೆ ಸೋಲಾದರೆ ದೊಡ್ಡ ಸೋಲು. ನಡೆದಷ್ಟು ದಾರಿ ಇದೆ, ಪಡೆದಷ್ಟು ಭಾಗ್ಯವಿದೆ. ಕಾಲ ಎಲ್ಲರೂ ಕಾಲು ಎಳೆಯುತ್ತದೆ ನಿಜ, ಆದರೆ ಕಾಲನೇ ಕಂಗಾಲಾಗಬೇಕು. ಆ ಥರ ಬದುಕಬೇಕು.